ಹಾಯ್ ಫ್ರೆಂಡ್ಸ್, ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ನಮ್ಮ ಚಾನೆಲ್ಗೆ ಜಾಯ್ನ್ ಆಗಿ ಅವರ ಕಥೆಯನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಅವರು ಹೇಗೆ ಚಟಕ್ಕೆ ಬಿದ್ದರು ಮತ್ತು ಹೇಗೆ ಹೊರಬಂದರು ಎಂದು ನಾನು ಆ ಕಥೆಯನ್ನ ನಿಮ್ಮ ಮುಂದೆ ತಂದಿದ್ದೇನೆ. ನಿಮ್ಮಲ್ಲಿಯೂ ಅಥವಾ ನಿಮ್ಮ ಜೀವನದಲ್ಲಿಯೂ ಈ ರೀತಿಯ ಕಥೆಗಳಿದ್ದರೆ ನಮ್ಮ ಚಾನೆಲ್ಗೆ ಜಾಯ್ನ್ ಆಗುವುದರ ಮೂಲಕ ನಮ್ಮಲ್ಲಿ ಹಂಚಿಕೊಳ್ಳಬಹುದು. ಅವರ ಈ ಜೀವನದ ಕಥೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ನೀಡಿ, ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನನ್ನ ಹೆಸರು ಮನೋಜ್, ಊರು ಬೇಡಸಾರ್. ನಾನು ನನ್ನ ಜೀವನವನ್ನು ಹೇಗೆ ಗೆದ್ದೆ ಎಂಬುದನ್ನು ನಿಮ್ಮಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ನಾನು 2013 ಅಶ್ಲೀಲತೆಯನ್ನು ಕಂಡುಕೊಂಡೆ. ನಾನು ಪ್ರತಿದಿನವೂ ಹಸ್ತಮೈಥುನ ಮಾಡುತ್ತಲೇ ಇದ್ದೆ, ಅದು ಪ್ರತಿದಿನ. ಇದು 10 ವರ್ಷಗಳ ಹಿಂದಿನಿಂದಲೂ ಮುಂದುವರಿಸಿದೆ. ನನ್ನ ದೇಹ ಬಡಕುಲು ದೇಹವಾದೆ. ನಾನು ಹಸ್ತಮೈಥುನ ಮಾಡಲು ಪ್ರಾರಂಭಿಸುವ ಮೊದಲು ನಾನು ತುಂಬ ಬುದ್ಧಿವಂತ ಹುಡುಗನಾಗಿದ್ದೆ. ಶಾಲೆಯಲ್ಲಿ ಯಾವಾಗಲೂ A+ ಪಡೆಯುತ್ತಿದ್ದೆ. ಶಾಲೆಯಲ್ಲಿ ಯಾವಾಗಲೂ ಹುಡುಗಿಯರಿಂದ ಸುತ್ತುವರೆದಿದ್ದೆ. ವಾಸ್ತವವಾಗಿ ನಾನು ಅಶ್ಲೀಲ ಅಥವಾ ಹಸ್ತಮೈಥುನವನ್ನು ಕಂಡುಕೊಳ್ಳುವ ಮೊದಲು ಮುದ್ದಾದ 5 ಸ್ನೇಹಿತೆಯರನ್ನು ಪಡೆದಿದ್ದೆ. ಆಗ ನನಗೆ ಸುಮಾರು 16-17 ವರ್ಷ ವಯಸ್ಸಿನವನಾಗಿರಬಹುದು ಎಂದು ನಾನು ಭಾವಿಸುತ್ತೇನೆ. ನಾನು ಅಶ್ಲೀಲತೆಯನ್ನು ಕಂಡುಕೊಂಡೆ, ಅದರಲ್ಲಿ ಮಜವಿದೆ ಎಂದು ಬಲವಾಗಿ ನಂಬಿದೆ ಮತ್ತು ಹಸ್ತಮೈಥುನವನ್ನು ಪ್ರಾರಂಭಿಸಿದೆ. ನನ್ನ ಆಲೋಚನೆಗಳು ಯಾವಾಗಲೂ ಕಾಮದಿಂದ ಕೂಡಿದ್ದವು. ವಾಸ್ತವವಾಗಿ ನಾನು ಪೂರ್ನ್ ವಿಡಿಯೋ ನೋಡುವಾಗ ಅಥವಾ ಹಾಟ್ ಹೆಂಗಸರ ಚಿತ್ರಗಳನ್ನು ನೋಡುತ್ತಾ ವೀರ್ಯವನ್ನು ನಾಶ ಮಾಡಿಕೊಂಡೆ. ನನ್ನ ಸ್ಥಿತಿಯನ್ನು ಕಂಡ ನನ್ನ ಕುಟುಂಬ ಚಿಂತೆಗೀಡಾಯಿತು. ನಾನು ಬರುತ್ತಾ ರೋಗಗ್ರಸ್ತನಾದೆ. ನಂತರದ ದಿನಗಳಲ್ಲಿ ನಾನು ಎಂದಿಗೂ ಹಸ್ತಮೈಥುನ ಮಾಡಿಕೊಳ್ಳಬಾರದು ಎಂದು ಪ್ರಮಾಣ ಮಾಡಿದೆ. ಈ ಪ್ರಮಾಣದ ನೆನಪು ಬಂದಾಗಲೆಲ್ಲ ನಾನು ಹಸ್ತಮೈಥುನವನ್ನು ಅನುಮತಿಸುತ್ತಿದ್ದೆ. ನಾನು ಮಾಡಿದ ಪ್ರತಿಜ್ಞೆ ಪ್ರತಿ ಬಾರಿಯೂ ನಾನು 1-2 ದಿನಗಳಲ್ಲಿ ಅಥವಾ ಅದೇ ದಿನ ನನ್ನ ಪ್ರತಿಜ್ಞೆ ನನಗೆ ಅರಿವಿದ್ದೋ ಅಥವಾ ಅರಿವಿಲ್ಲದೆಯೋ ಮುರಿಯುತ್ತಿದ್ದೆ. ಇದು ನನಗೆ ಸಡಿಲವಾದ ಮೋಡಿ ಮಾಡಿತು, ನನ್ನನ್ನು ದುರ್ಬಲಗೊಳಿಸಿತ್ತು. ನಾನು ಏನೂ ಮಾಡದವನಾದೆ, ಕೈಲಾಗದವನಂತೆ ಆಗಿಬಿಟ್ಟೆ. 2023 ಎಂದಿನಂತೆ ನಾನು ಹಸ್ತಮೈಥುನ ಮಾಡಿಕೊಂಡೆ. ನನ್ನಲ್ಲಿ ತುಂಬ ತಪ್ಪಿತಸ್ಥನ ಭಾವನೆ ಮೂಡಿತು. ನಾನು ಕನ್ನಡಿಯಲ್ಲಿ ನನ್ನನ್ನು ನೋಡಿಕೊಂಡೆ ಮತ್ತು ಅಶ್ಲೀಲ, ಹಸ್ತಮೈಥುನ ಮತ್ತು ನಿದ್ರೆಯ ಸ್ಖಲನ ಇವುಗಳ ಬಗ್ಗೆ ಯೋಚಿಸಿದೆ. ನನ್ನ ಜೀವನದ ಉದ್ದೇಶವೇನು ಎಂದು ನನ್ನನ್ನು ನಾನೇ ಕೇಳಿಕೊಂಡೆ. ನಾನು ಪ್ರಾಣಿಗಳಿಗಿಂತಲೂ ಕಡೆಯಲ್ಲ, ಇದು ನನಗೆ ಸಾಕು ಎಂದೆನಿಸಿತು. ಬೇಸರವಾಯಿತು. ಒಂದು ದಿನ ನಾನು ಭಗವಾನ್ ಶಿವನ ದೇವಸ್ಥಾನಕ್ಕೆ ಹೋದೆ. ರುದ್ರಾಕ್ಷ ಅಂದರೆ ಪವಿತ್ರ ಮಣಿಗಳ ಕಂಕಣ ತೆಗೆದುಕೊಂಡೆ. ನಾನು ಅಂದೇ ಗಟ್ಟಿ ನಿರ್ಧಾರ ಮಾಡಿದೆ, ನಾನು ಇದನ್ನು ಬಿಡಬೇಕೆಂದು. ನಾನು 45 ದಿನಗಳವರೆಗೆ ನೋ ಪಾಪ್ ಪ್ರಮಾಣ ಮಾಡಿದ್ದೇನೆ ಮತ್ತು ಆ ರುದ್ರಾಕ್ಷಿಯನ್ನು ನನ್ನ ಕೈಗೆ ಹಾಕಿಕೊಂಡೆ. ಆದ್ದರಿಂದ ನಾನು ಅಶ್ಲೀಲತೆಯನ್ನು ನೋಡುವ ಬಯಕೆಯನ್ನು ಅನುಭವಿಸಿದಾಗ ನಾನು ರುದ್ರಾಕ್ಷಿಯನ್ನು ನೋಡುತ್ತೇನೆ ಮತ್ತು ನನ್ನ ಪ್ರತಿಜ್ಞೆಯನ್ನು ನೆನಪಿಸಿಕೊಳ್ಳುತ್ತೇನೆ. ಇದು ನನ್ನ ಸ್ವಯಂ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತಿದೆ. 21 ದಿನಗಳ ವೀರ್ಯಧಾರಣದ ನಂತರ ಜೀವನ ಸಕ್ಸಸ್ ಕಂಡಿತು. ನಾನು ನೋ ಪಾಪ್ ಸೆಮೆಡಿಟೇಷನ್ ಅಥವಾ ನೋ ಪೂರ್ಣನ್ನು ಆರಂಭಿಸಿದ 21 ದಿನಗಳಾಗಿವೆ. ಹೌದು, ವೀರ್ಯಧಾರಣವು ಮಹಿಳೆಯರನ್ನು ಮಾತ್ರವಲ್ಲದೆ ನಿಮ್ಮ ಸುತ್ತಮುತ್ತಲಿನ ಜನರನ್ನು ಆಕರ್ಷಿಸುತ್ತದೆ ಎಂದು ನನಗೆ 100% ಮನವರಿಕೆಯಾಯಿತು. ನಾನು ನಿಮಗೆ ಒಂದು ನೈಜ ಉದಾಹರಣೆಯನ್ನು ಹೇಳುತ್ತೇನೆ. ಹಾಗಾಗಿ ನಾನು ಜಿಮ್ನಲ್ಲಿ ನಾನು ಕಾರ್ಡಿಯೋ ಮಾಡುತ್ತಿದ್ದೆ. ಕೆಲವು ನಿಮಿಷಗಳ ನಂತರ ಜಿಮ್ನಲ್ಲಿ ತಾಲೀಮು ಮಾಡುತ್ತಿರುವ ಅತ್ಯಂತ ಸುಂದರ ಹುಡುಗಿ ನನ್ನ ಪಕ್ಕದಲ್ಲಿ ಬಂದು ಕಾರ್ಡಿಯೋ ಮಾಡಲು ಪ್ರಾರಂಭಿಸಿದಳು. 6 ಖಾಲಿ ಕಾರ್ಡಿಯೋ ಇದ್ದರೂ ಅವಳು ನನ್ನ ಪಕ್ಕಕ್ಕೆ ಬಂದು ಕಾರ್ಡಿಯೋ ಮಾಡಲು ಪ್ರಾರಂಭಿಸಿದಳು. ಕೇವಲ 2 ನಿಮಿಷಗಳ ನಂತರ ಇನ್ನೊಬ್ಬ ಮುದ್ದಾದ ಹುಡುಗಿ ನನ್ನ ಎಡಭಾಗದಲ್ಲಿ ಬಂದು ಕಾರ್ಡಿಯೋ ಮಾಡಲು ಪ್ರಾರಂಭಿಸಿದಳು. ಸುತ್ತಲೂ ಖಾಲಿ ಕಾರ್ಡಿಯೋಗಳು ಇದ್ದವು. ಇದು ಕೇವಲ ವೀರ್ಯದ ಧಾರಣದಿಂದಾಗಿ ಅಥವಾ ಇನ್ನೇನಾದರೂ ನನಗೆ ಗೊತ್ತಿಲ್ಲ. ನಾನು ಸುಮಾರು 5 ವರ್ಷಗಳಿಂದ ವರ್ಕೌಟ್ ಮಾಡುತ್ತಿದ್ದೇನೆ. ಇಲ್ಲಿಯವರೆಗೆ ನಾನು ಅಂತಹ ಅನುಭವವನ್ನು ಅನುಭವಿಸಿಲ್ಲ. ನಾನು ಹೇಗೆ ಕಾಣುತ್ತೇನೆ ಎಂದು ಜನರು ಮೆಚ್ಚುಗೆಯನ್ನು ನೀಡಲು ಪ್ರಾರಂಭಿಸಿದರು. ಜಿಮ್ ತರಬೇತುದಾರರು, ಜಿಮ್ನಲ್ಲಿರುವ ಜನರು, ಸ್ನೇಹಿತರು, ಕುಟುಂಬದ ಸದಸ್ಯರು ನಾನು ಏನು ತಿನ್ನುತ್ತೇನೆ ಎಂದು ಕೇಳುತ್ತಲೇ ಇರುತ್ತೇನೆ. ನಾನು ಪ್ರೋಟೀನ್ ಆಹಾರಗಳನ್ನು ತೆಗೆದುಕೊಳ್ಳುತ್ತೇನೆ. ಹೆಂಗಸರು ನನ್ನನ್ನೇ ದಿಟ್ಟಿಸಿ ನೋಡುತ್ತಾರೆ. ನಾನು 1-2 ಸೆಕೆಂಡ್ಗಳ ಕಾಲ ಕಣ್ಣು ಹಾಯಿಸಿ ಹೊರಡುತ್ತೇನೆ. ನನಗೆ ಏನು ಮಾಡಬೇಕೆಂದು ತೋಚುತ್ತಿಲ್ಲ. ಹಸ್ತಮೈಥುನ ಮಾಡುತ್ತಿದ್ದ 10 ವರ್ಷ ಇಂತಹ ಸಂಗತಿಗಳು ಸಂಭವಿಸಿಲ್ಲ. ದೇಹದ ಸ್ನಾಯುಗಳು ಗಮನಾರ್ಹವಾಗಿ ಬೆಳೆದಿವೆ. ಈಗ ನಾನು ಮೊದಲಿಗಿಂತ ಹೆಚ್ಚು ಪುಷ್ಟಿಯಾಗಿ ಕಾಣುತ್ತೇನೆ. ಆರೋಗ್ಯಕರ ಆಹಾರವನ್ನು ಅನುಸರಿಸುವುದು, ವಾರದಲ್ಲಿ 6 ದಿನ ವರ್ಕೌಟ್, ಈಗ ಹೆಚ್ಚಿದ ಗಮನ ಅಂದರೆ ಕಾನ್ಸಂಟ್ರೇಷನ್, ಕಡಿಮೆ ನಿದ್ರೆ. ಈಗ ನಾನು ವಿಚಲಿತನಾಗದೆ ದೀರ್ಘಕಾಲದವರೆಗೆ ಒಂದು ಕೆಲಸದ ಮೇಲೆಯೇ ಕೇಂದ್ರೀಕರಿಸಬಹುದು. ಏಕಾಗ್ರತೆ ಗಮನಾರ್ಹವಾಗಿ ಹೆಚ್ಚಾಗಿದೆ. ಈಗ ನಾನು ವಿಷಯಗಳನ್ನು ಚೆನ್ನಾಗಿ ನೆನಪಿಸಿಕೊಳ್ಳಬಲ್ಲೆ. ಅಲ್ಲದೆ ನಾನು ಕಡಿಮೆ ನಿದ್ರೆ ಮಾಡುತ್ತೇನೆ ಮತ್ತು ಸುಸ್ತು ಆಗುವುದಿಲ್ಲ. ನನ್ನ ಆತ್ಮವಿಶ್ವಾಸ ಹೆಚ್ಚಾಗಿದೆ.
ಇತ್ತೀಚಿನ ದಿನಗಳಲ್ಲಿ ನಾನು ಜೋಕ್ಗಳನ್ನು ಹೇಳಲು ಪ್ರಾರಂಭಿಸಿದೆ ಮತ್ತು ನನ್ನ ಸುತ್ತಮುತ್ತಲಿನ ಜನರು ಅದನ್ನು ಇಷ್ಟಪಡುತ್ತಾರೆ. ಜಿಮ್ನಲ್ಲಿ ಅಪರಿಚಿತರೊಂದಿಗೆ ಮಾತನಾಡಲು ಪ್ರಾರಂಭಿಸಿದೆ. ನನ್ನ ಆತ್ಮವಿಶ್ವಾಸವು ಈಗ ನಾನು ಏನು ಬೇಕಾದರೂ ಮಾಡಬಹುದು ಎಂದು ತೋರಿಸುತ್ತಿದೆ. ನನಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಾನು ಮಾತನಾಡುವಾಗ ತೊದಲುವುದಿಲ್ಲ. ನಾನು ಮಾತನಾಡುವಾಗ ಜನರ ಕಣ್ಣುಗಳನ್ನು ನೋಡುತ್ತೇನೆ. ಕೇವಲ ಇದು 21 ದಿನಗಳ ನೋ ಪಾಪ್ ಪವಾಡವಿದು ಎಂದು ನಾನು ನಂಬಲು ಸಾಧ್ಯವಾಗಲಿಲ್ಲ. ನಾನು ನನ್ನ ಸರಣಿಯನ್ನು 21 ದಿನಗಳಿಂದ 90 ದಿನಗಳಿಗೆ, 90 ದಿನಗಳಿಂದ 150 ದಿನಗಳಿಗೆ ವಿಸ್ತರಿಸಿದ್ದೇನೆ. ನನ್ನ ಸಹೋದರರೇ, ನೀವು ಬಲವಾಗಿ ಉಳಿಯುವವರೆಗೆ ನೀವು ಅದನ್ನು ಮಾಡಬಹುದು. ಥ್ಯಾಂಕ್ ಯು ಮನೋಜ್, ನಿಮ್ಮ ಈ ಕಥೆಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.